ನೀಟಾಗಿ ಕಾಣಬೇಕು. ಯೋ ಲಿಕ್ತನ್ ಕೊಡ ಲಿಕ್ತನ್ ತಾನು ಎಣಿ ಮೇಲೆ ಯೋ ಕೆಳಗಡೆ ದೊಡ್ಡ ಮಟ್ಟ ನಿನ್ನ ಅಣ್ಣ ಅದೇ ಹೇಳೋದು ಅದಕ್ಕೇನೆ. ಕಾಣಿಸ್ತದೆ ನಿಮಗೆ. ಜಾಸ್ತಿ ಆಗೋದು ಆ ಕಡೆ ಹೋಗ್ತದೆ. ಸ್ವಲ್ಪ ಹಂಗೆ ತಿಳಿಸೋದು ಹೆಂಗೆ ತಿಳಿಸೋದು. ಏಯ್ ಸಾಕು ಬಿಡೋದು ಬರ್ತದೆ. ಸರಿನಾ? ಇವಾಗಿರೋದು ಮೇಲೆ ಕಟ್ಬೇಕಿರೋ ಎಣ್ಣೆ ಕಡಲೆ ಅದು ಎಳ್ಕ ಮೇಲ್ಕೆ ಇನ್ನೊಂದು ಸ್ವಲ್ಪ ಅಕಾಯಿ ಬರಲಣ್ಣ. ನೋಡಿ ಈಕ್ವಲ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಬಿಡ್ತೀರಾ? ಜಾಸ್ತಿ ಆಗಲ್ವೇನೋ? ಹೆಂಗೆ ಇದು ಯಾವುದು ಆಗಲ್ಲ? ಇಲ್ಲ ಕರೆಕ್ಟಾಗಿ ಕೂತ್ಕೊಂತವ ಎಡ್ಜಿಗೆ ಇಲ್ಲಿ 1 ಬಂತ 2 3 4 5 ಅಲ್ಲ ಇನ್ನೊಂದು ಸ್ವಲ್ಪ ಬಿಡೋಣ ಅಂತ. ಬಿಡೋಣ ಬೇಡ ಕಟ್ಟಾಗ ಹಾಕಿ ಸರ್. ಇನ್ನೊಂದು ಸ್ವಲ್ಪ ತಳ್ಳಿವ್ರಿ ಹಂಗಾರೆ ನಿಮ್ಮದು ನಿಮ್ಮ ಕೈ ಇನ್ನು ಒಂದು ಅರ್ಧ ಇಂಚು. ಇಲ್ಲ ಹಂಗಾರೆ ಇಲ್ಲೇ ಎಳ್ಕೊಬೇಕು, ಇಲ್ಲಾಂದ್ರೆ ಅದನ್ನು ತಳ್ಳಬೇಕು. ಈಗ ಸರಿ ಬಿಡ್ರಿ. ಕರೆಕ್ಟಾಗಿ ಇನ್ನೊಂದು ಸ್ವಲ್ಪ ತಳ್ಳೋದು ನೀನೊಂದು ಸ್ವಲ್ಪ ಬಿಡು. ರಾಜ ಈ ಕಡೆ ಅಡ್ರೆಸ್ ಇಲ್ಲ ನೋಡಿ ಲೆಕ್ಕ ಫೋನ್ ಮಾಡಿದ್ದೆ ಕಡೆ ಬರ್ತೀನಿ ಅಂತ ಹಂಗಾಗಿ ಅವೇನು ಮಾಡ್ತಾರೆ ಬಂದೆ ಅಂತ ಸರ್ ಸ್ಕೂಲ್ ಕೊಡಿ ಸರ್ ಇಲ್ಲೇ ಇದೆ ಇಲ್ಲಿ ಪ್ಯಾಕೆಟ್ ಇಲ್ಲ ಆಯ್ತಲ್ವಾ ಇದು ಏಣಿ ಯಾಕಡಿಕೆ ಕಟ್ಟಗಲ್ಲ ಬ್ರೋ. ಇನ್ನು ಸ್ವಲ್ಪ ತಡ ಒಂದು ಸೆಕೆಂಡ್ ಒಂದು ಇಲ್ಲ ಜಾಸ್ತಿ ಆಯ್ತಲ್ಲ. ಕಟ್ಟಗೈತೆ ಹಾಕು ಮುಚ್ಕೊಳ್ಳೋದೆ. ಇನ್ನೊಂದು ಸ್ವಲ್ಪ ಒಳಗೆ ತಳು ಹಾಕಿ ಇವ್ರಿಗೆ ಹೇಳಿದೆ ಇನ್ನೊಂದು ಸ್ವಲ್ಪ ಇಂಚಿ ತಳ್ಕೊಳ್ಳಿ. ಅದಕ್ಕೆ ಅದನ್ನು ಎತ್ಕೊಂಬಂದೆ. ಅದು ಕಾದದ ಇರೋ ಪುತ್ರ
ಹಾಕ್ಬಿಟ್ಟ ಮಳೆ ಹಾಕು. ಇನ್ನು ಸ್ವಲ್ಪ ತಳ ಹ್ಞೂ ಹ್ಞೂ ಎಲ್ಲಿ ಬಿತ್ತು ಅವಿಕಬೇಕು ಈಗ ಒಂದು ಅರ್ಧ ಇಂಚ್ ಈ ಕಡೆ ಹೊಡ್ಕ ಈ ಕಡೆಗೆ ಹೊಡಿಯೋದು